ಯಾರು ಇದು? ಹಲೋ, ಯಾರು ಇದು? ನಮಸ್ಕಾರ, ಅವರ ಹತ್ರ. ಏಯ್, ನಾಚಿಕೆ ಇದೆಯಾ ನಿನ್ಗೆ? ಮಾನ ಮರ್ಯಾದೆ ಇದೆಯಾ? ಯಾಕೆ ಹಂಗ್ ಮಾಡ್ತೀಯ? ಏಯ್, ನಿನಗೆ ಮಾಡಿದ್ರೆ ನಿಮ್ ಮನೆ ಕಾಲಿಂಗ್ ಬೆಲ್ ಹತ್ತಿದ್ರೆ ಹಂಗೆ ಬೋ ಬೋ ಅಂತೀಯ? ಇಲ್ಲಿ ಬಂದು ಫೋನ್ ಮಾಡ್ತೀಯ ನೀನು? ನಿಮ್ ಅಪ್ಪನ ಕಾಲ ಇದೀನಾ? ಇಲ್ಲ ಇಲ್ಲ, ಅವರ ಹತ್ರ ನನಗೆ ಭಾರಿ ಖುಷಿಯಾಗಿದೆ. ಒಂದು 3 ತಿಂಗಳಿಂದ ಕಾಲ್ ನಿಮಗೆ ಕಾಲ್ ಮಾಡ್ತಾನೆ ಇದೀನಿ, ನಿಮ್ಗೆ ಸಿಗ್ತಾನೆ ಇಲ್ಲ ಕಾಲ್. ಅರೇ, ಭಾರಿ ಖುಷಿ ಆಗ್ತಿದೆ ನನಗೆ, ಮೈ ರೋಮಾಂಚನ ಆಗ್ತೈತೆ. ನಾನು ದಾವಣಗೆರೆಯಿಂದ ಮಾಡ್ತಿರೋದು ಕಾಲ್. ನಿನ್ನ ಬೈತಾ ಇದೀನಿ ನಾನು. ಬೈರಿ ಅವ್ರ ಹತ್ರ ಬೈರಿ, ಚಿಂತೆ ಇಲ್ಲ ನಂಗೆ. ಒಳ್ಳೆ ಪಾಠ ಆಯ್ತಲ್ಲ, ಏನ್ ಬೇಕು ನಿಮ್ಗೆ? ನನಗೆ ನಿನ್ನೆ ಒಬ್ರು ಅಪ್ಪಾಜಿ ಅವರು ತಂದ್ಕೊಟ್ರು ಇದನ್ನ, ಯಾವ್ದು ಉಜ್ಜಯಿನಿಯಿಂದ ಯಾವ್ದು ಮಹಾಕಾಳ್ ಅಂದು ಮಾಲೆ ತಗೊಂಬಂದಿದ್ದಾರೆ. ಹಲೋ, ಹೇಳ. ಮಹಾಕಾಲ್ ಅಂದು ಮಾಲೆ ಒಬ್ರ ಹತ್ರ ಇಸ್ಕೊಂಡ್ರು, ತಗೊಂಬಂದ್ ಕೊಟ್ರು. ಅಕ್ಕ ಬೋದ ಮಹಾರಾಜ್ ಅವ್ರ ಹತ್ರ ಅವ್ರೆ. ನಿಮ್ ತಾಯಿ ನಿಮಗೆ ಅನ್ನ ಕೊಟ್ರೆ ತಿನ್ಬೋದನಾ? ವಿಷ ಇರುತ್ತೆ ಅದ್ರಲ್ಲಿ. ಇಲ್ಲ ಇಲ್ಲ ಇಲ್ಲ, ಅವ್ರ ಹತ್ರ ದೇವ್ರದು ಅಲ್ಲ, ಅವ್ರ ಹತ್ರ ಅದು ದೊಡ್ಡದಿದೆ ಮಾಲೆ, ಅದನ್ನ ಹಾಕಬಹುದ ಅಂತ ಕೇಳಿದೆ ಅಷ್ಟೇ. ಅದು ಇಷ್ಟ ಇದ್ರೆ ಬಿಡು. ಇಲ್ಲ, ಇಷ್ಟ ಇದೆ ಅವ್ರ ಹತ್ರ ನನಗೆ ಮಹಾಕಾಳ, ಮತ್ತೆ ನಮ್ ಮನೆಗೆ ಎಲ್ಲರೂ ಶಿವಭಕ್ತರೆ. ಏನೇ ಆಗ್ಲಿ, ಏ ಶಿವ ಅಂದ್ರೆ ಏನ್ ಹೇಳು? ಶಿವ ನಿಮ್ಮನ್ನ ಬಂಗಾರ ಶಿವ ಅಂತ ಹೇಳಲಿಲ್ಲ, ಅವನ್ ಧರಿಸಲಿಲ್ಲ. ಅವನ ರುದ್ರಾಕ್ಷಿಗಳು ಅದು ಎಲ್ಲ ಸಿಗುವಂತಹ ಪ್ರಾಕೃತಿಕವಾದ ಬೀಜಗಳು. ಹೌದು, ಅವರ ಹತ್ರ ಅದು ಆರೋಗ್ಯಕ್ಕೆ ಒಳ್ಳೆಯ ಔಷಧಿ. ಹಾಗೆ ಶಿವನ ಮಹಾಕಾಳಂದ ಏನಾದ್ರೂ ತಂದ್ಕೊಟ್ಟಿದ್ರೆ ಅದ್ ಏನು ಅಂತ ಕೂಡ ಹೇಳಲ್ಲ ಕತ್ತೆ, ನೀನು ಸುಮ್ನೆ ಬಾಯಲ್ಲಿ ಹೇಳ್ತಾ ಇದೀಯಾ. ಅದೇನು ರುದ್ರಾಕ್ಷಮಾಲ ಕತ್ತೆ ನಿನ್ನ ಹಿಡ್ಕೊಂಡು ಹೊಡೆದ ಹಾಕ್ಬಿಡ್ಬೇಕು ಇವಾಗ ಮೆಂಟಲ್. ನಿನಗೆ ರುದ್ರಾಕ್ಷಿ ಹಾಕೋಬೋದಂದ್ರೆ ನಿಮ್ ತಾಯಿ ಕೊಟ್ಟ ಆಹಾರನ ವಿಷ ಅಂತ ಅನುಮಾನಿಸೋದು ಒಂದೇ, ರುದ್ರಾಕ್ಷಿ ಹಾಕೋಬೋದಾ ಅಂತ ಕೇಳೋದು ಒಂದೇ ಕತ್ತೆ. ಅಲ್ಲ ಅವ್ರ ಹತ್ರ, ಅದ್ರೊಳಗೆ ನಮ್ದು ಏನಂತಾರೆ, ಒಬ್ಬೊಬ್ರು ಹಾಕಣಂಗಿರಲ್ಲ, ಒಬ್ಬೊಬ್ರು ಇಷ್ಟೇ ರುದ್ರಾಕ್ಷ ಮಾಲ ಹಾಕಬೇಕು. ನಿಮ್ ತಾಯಿ ರುದ್ರಾಕ್ಷ ಮಾಲ ಒಬ್ಬೊಬ್ರು ತಿನ್ನಂಗಿಲ್ವೇನಾ? ಇಲ್ಲ ಅವ್ರ ಹತ್ರ ಹಂಗಲ್ಲ, ಒಂದ್ ಪಾಪ ಬರತ್ತೆ ನಿನ್ಗಿಂತ ಪ್ರಶ್ನೆ ಕೇಳ್ತಾ ಇದೀಯ. ಶಿವನ ಸರ್ವರು ಧರಿಸಬಹುದು. ಹೌದು, ಶಿವನೇ ಧರಿಸಿದ ಮೇಲೆ ನೀನ್ ಯಾವನ? ಹೌದು, ಅವ್ರ ಹತ್ರ ನಾನ್ ಶಿವಪೂಜೆ ಮಾಡ್ತೇನೆ ಅವ್ರ ಹತ್ರ. ಶಿವನನ್ನು ಅನುಮಾನಿಸ್ತಿರಲ್ಲಪ್ಪ ನೀವು. ಇಲ್ಲ, ಅವ್ರ ಹತ್ರ ನಾನ್ ನೋಡ್ತಿರ್ತೀನಿ ಶಿವರ ಹತ್ರ, ಶಿವನ ಈ ಶಿವಪುರಾಣ ನೋಡ್ತಾ ಇದ್ದೀನಿ. ಶಿವಪುರಾಣ 5ನೇ ಅಧ್ಯಾಯದಾಗಿದ್ದೀನಿ. ಗಿಡಪ್ಪ ಗಿಡಪ್ಪ ನೀನು, ನಿನ್ ಪ್ರಾಣ. ಮತ್ತೆ ಅವ್ರ ಹತ್ರ ಆರಾಮ, ಅವ್ರ ಹತ್ರ ಆರಾಮಾಗಿದ್ದೀನಿ ಗಿಡಪ್ಪ. ಮತ್ತೆ ಅವ್ರ ಹತ್ರ ಅವ್ರ ಮತ್ತೆ ಅವ್ರ ಹತ್ರ ಮಾತಾಡ್ಬೇಕು, ಅವ್ರ ಹತ್ರ ನಿಮ್ ಹತ್ರ ಬಹಳಷ್ಟು ಕಾಲ ಕಳಿಬೇಕು. ಹಲೋ, ನಂಗೆ ಇಂಟ್ರೆಸ್ಟ್ ಬಹಳಷ್ಟು ಕಾಲ ನಿಮ್ ಹತ್ರ ಮಾತಾಡ್ಬೇಕು ಅಂತ ಬಹಳ ಆಸೆ ಅವ್ರ ಹತ್ರ. ಇಂಟ್ರೆಸ್ಟ್ ಒಂದು 3-4 ತಿಂಗಳಿಂದ ಕಂಟಿನ್ಯೂಸ್ ಕಾಲ್ ಮಾಡ್ತಿದೀನಿ, ಒಂದ್ಸತಿ ಎತ್ತಿದ್ರಿ ಕಾಲ್ ಕಟ್ ಮಾಡಿದ್ರಿ ಅಂತ ಆಸೆ. ಇರೋ ಟೈಮ್ ಅಲ್ಲಿ ಸಮಾಜನ ಸುಧಾರಿಸ್ಬೇಕು, ಗುಡಿಸ್ಬೇಕು, ಕಸ. ಅವ್ರ ಹತ್ರ ನೀವು ಮಾಡ್ತಿರೋದು ನಂಬರ್ ಒನ್ ಕೆಲ್ಸ. ನೀವು ಏನೇ ಬಂದ್ರು ಅಡ್ಡ ಬರಲ್ಲ. ಅದು ಏನಂದ್ರೆ ಒಂಥರ ಹೆಂಗೆ ಅಂದ್ರೆ, ಈಗ ಸಮುದ್ರದ ಅಲೆ ಹೆಂಗೆ ನಿಲ್ಲಲ್ಲೋ ಹಂಗೆ ನೀವೊಂಥರ. ಆಯ್ತು ಬಿಡಪ್ಪ, ನೀವು ಮಾಡ್ತಿರೋದು ಈ ಬೆಟ್ಟಿಂಗ್ ದಂಧೆ ಅವೆಲ್ಲ ಇದಾವಲ್ಲ, ಅವು ಗೂಡಿಸ್ಬೇಕು ಅವನ್ನ. ಆಯ್ತಪ್ಪ ಬಿಡು, ಒಳ್ಳೇದಾಗ್ಲಿ. ನೀನು ಒಳ್ಳೆ ಹುಡುಗ, ನೀನು ಇನ್ಮೇಲೆ ದೇವ್ರ. ನಾನು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿದ್ದೀನಿ ಅವ್ರ ಹತ್ರ. ಅಯ್ಯೋ ಏನ್ ಪ್ರಯೋಜನ, ಕತ್ತ ಕಾಯಕ ದೇವ್ರನ್ನೇ ಅನುಮಾನಿಸ್ಬಿಟ್ಟೆ. ದೇವ್ರ ಅನುಮಾನ ಪಡಿಸ್ತಿಲ್ಲ ಅವ್ರ ಹತ್ರ ನಾನು, ಅಂದ್ರೆ ಅಪ್ಪಾಜಿದು ಒಂಥರ ರುದ್ರಾಕ್ಷಿ ಮಾಲೆ ಇದೆ, ನಂದೊಂಥರ ರುದ್ರಾಕ್ಷಿ ಮಾಲೆ ಇದೆ. ಇಟ್ಕೋ, ಹಾಕೋ ಅದನ್ನ.